ಇಂದು ವಿಶ್ವ ಯೋಗ ದಿನಾಚರಣೆ ಹಿನ್ನೆಲೆ ಚಿನ್ನತನಾಡು ಕೋಲಾರದ ಅಂತರ್ಗಂಗೆ ಬೆಟ್ಟದ 11 ಕಿಲೋಮೀಟರ್ ಎತ್ತರ ಪ್ರದೇಶದಲ್ಲಿನ ಹಸಿರು ಮಡಿಲಲ್ಲಿ ವಿಶ್ವ ಯೋಗ ದಿನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಳೆದ 22 ದಿನಗಳಲ್ಲಿ ಸಂಸದ ಮುನಿಸ್ವಾಮಿ ಅವರ ನೇತೃತ್ವದಲ್ಲಿ ನಡೆದ ಸ್ವಚ್ಛತಾ ಕಾರ್ಯ ಮುಗಿದಿದ್ದು, ಮನಸ್ಸಿದ್ದರೆ ಕೈಲಾಗದ್ದು ಏನೂ ಇಲ್ಲ ಎಂದು ಸಂಸದ ಮುನಿಸ್ವಾಮಿ ತೋರಿಸಿಕೊಟ್ಟಿದ್ದಾರೆ. 8ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಜಿಲ್ಲಾಡಳಿತದ ಸಹಯೋಗದಲ್ಲಿ ಸಂಸದ ಮುನಿಸ್ವಾಮಿ ನೇತೃತ್ವದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಡಿಸಿ ವೆಂಕಟರಾಜ, ಸಿಇಒ ಯುಕೇಶ್ ಕುಮಾರ್, ಎಸ್ಪಿ ದೇವರಾಜ್ ಸೇರಿದಂತೆ ಎಂಎಲ್ಸಿ ವೈಎ ನಾರಾಯಣಸ್ವಾಮಿ, ಗೋವಿಂದರಾಜು, ಮಾಜಿ ಶಾಸಕ ವರ್ತೂರು ಪ್ರಕಾಶ್ ಹಾಗೂ ಹಲವು ರಾಜಕೀಯ ಗಣ್ಯರು ಭಾಗಿಯಾಗಿದ್ದರು. ಯೋಗಾಭ್ಯಾಸದಲ್ಲಿ 20,000ಕ್ಕೂ ಅಧಿಕ ಶಾಲಾ ಮಕ್ಕಳು, ಶಿಕ್ಷಕರು, ಸ್ವಯಂ ಸೇವಕರು, ಮಾಜಿ ಸೈನಿಕರು ಭಾಗಿಯಾಗಿದ್ದರು. ಪತಂಜಲಿ ಯೋಗ ತರಬೇತಿ ಶಿಕ್ಷಕರ ಮಾರ್ಗದರ್ಶನದಂತೆ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಶಾಲಾ ಮಕ್ಕಳು, ಶಿಕ್ಷಕರ ವಿವಿಧ ಬಂಕಿಗಳಲ್ಲಿ ಯೋಗಾಭ್ಯಾಸ ಮಾಡಿ ವಿಶ್ವ ಯೋಗ ದಿನದಲ್ಲಿ ಭಾಗಿಯಾಗಿದ್ದರು. ಸುಂದರ ಹಚ್ಚ ಹಸಿರಿನ ಬೆಟ್ಟಗುಡ್ಡ ಪ್ರದೇಶದಲ್ಲಿ ಆಯೋಜಿಸಿದ್ದ ಯೋಗ ಕಾರ್ಯಕ್ರಮದಲ್ಲಿ ಭಾಗಿಯಾದ ಮಕ್ಕಳು ಸ್ಥಳ ವೀಕ್ಷಿಸಿದ ನಂತರ ಪುಳಕಿತರಾದರು. ಬೆಳಗ್ಗೆ 9 ಗಂಟೆಗೆ ಆರಂಭವಾದ ಯೋಗಾಭ್ಯಾಸ ಸುಮಾರು 45 ನಿಮಿಷಗಳ ಕಾಲ ನಡೆದದ್ದು. 20,000 ಯೋಗಪಟುಗಳು ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಪ್ರತ್ಯೇಕವಾಗಿ ರಾಷ್ಟ್ರಧ್ವಜದ ಕೇಸರಿ ಬಿಳಿ ಹಸಿರು ಬಣ್ಣದ ಉಡುಪು ಧರಿಸುವ ಮೂಲಕ ವಿದ್ಯಾರ್ಥಿಗಳು ಯೋಗಾಭ್ಯಾಸ ಮಾಡುವ ದೃಶ್ಯಗಳು ಕಣ್ಮನ ಸೆಳೆಯಿತು. ಕಾರ್ಯಕ್ರಮದ ನಂತರ ಮಾತನಾಡಿದ ಸಂಸದ ಮುನಿಸ್ವಾಮಿ, ಯೋಗ ದಿನ ಆಚರಿಸಲು ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಅರ್ಪಿಸಿದರು. ಮುಂದಿನ ವರ್ಷ 1,00,000 ಜನರನ್ನು ಸೇರಿಸಿ ಯೋಗ ದಿನ ಆಚರಿಸುವುದಾಗಿ ಘೋಷಿಸಿದರು. ಇದೇ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿ ವೆಂಕಟರಾಜ ಅವರು, ಸಂಸದ ಮುನಿಸ್ವಾಮಿ ಅವರನ್ನು ಹಾಡಿ ಹೋಗಲಿದ್ದು, ಸಂಸದರ ಪರಿಶ್ರಮದಿಂದ ಇಂತಹ ಅದ್ಭುತ ಸ್ಥಳದಲ್ಲಿ ಯೋಗಾಚರಣೆ ಮಾಡಲು ಸಾಧ್ಯವಾಯಿತು ಅಂತ ಹೇಳಿದರು. ಎರಡು ಹಾಗೆ ನಿಧಾನಕ್ಕೆ ಎರಡೂ ಕಾಲಗಳನ್ನು ಹತ್ತರ ತಗೊಂಡು ಬನ್ನಿ, ಹತ್ತರ ಹತ್ತರ ತಗೊಂಡು ಬನ್ನಿ. ಭದ್ರಾಸನ, ಭದ್ರಾಸನ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಅಲ್ಲೇ ಉಸಿರು ತಗೋಣ. ಕಾರ್ಯಕ್ರಮ ಜ್ಯೋತಿ ಬೆಳೆಸುವ ಮೂಲಕ ಮಾನ್ಯ ವ್ಯಕ್ತಿಗಳಂತ ಎಲ್ಲ ಗೌರವಂತ ಮಹನೀಯರ ಜ್ಯೋತಿಯನ್ನ ಬೆಳೆಸುವಂತ ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿದ್ದಾರೆ. ಹೃದಯ ಹೃದಯ ಬಡಿ ಹೊರ ಮನಸ್ಸು ಒಳ ಮನಸ್ಸನ್ನ ಒಟ್ಟಿಗೆ ಏಕ ಹಾರ್ಮ ಅಹಂಕಾರ ಎಲ್ಲದರ ಮುಖಾಂತರ ಯೋಗ ಸಾಧನ. ಮೃದುವಾಗಿ ಕಣ್ಮುಚ್ಚರಣ, 3 ಬಾರಿ ಪ್ರಣವ ಮಂತ್ರ, ಹಕಾರ ಉಕಾರ ಮಕಾರವನ್ನು ಜೋಡಿಸ್ತಾ ಓಂಕಾರದೊಂದಿಗೆ ಮೃದುವಾಗಿ ಕಣ್ಮುಚ್ಚರಿ ದೀರ್ಘವಾಗಿ ಸುತ್ತಾ ಓಂಕಾರ. ಇನ್ನೊಂದು ಬಾರಿ ಉಸಿರು ಪ್ರಪಂಚದ ಎಲ್ಲ ಜನ ಭಾರತದ ಕಡೆ ನೋಡಂತೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ. ಯೋಗ ಅಂದರೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾದಮೇಲೆ 8ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸುವಂಥ ಸಂದರ್ಭದಲ್ಲಿ ಪ್ರಪಂಚದ 180 ರಾಷ್ಟ್ರಗಳಲ್ಲಿ ಯೋಗ ದಿನವನ್ನು ಆಚರಿಸ್ತಾ ಇದೆ. ಅದರಂತೆ ಈ ದಿನ ನಮ್ಮ ಕೋಲಾರದಲ್ಲಿ ಶತಶೃಂಗ ಪರ್ವತದಲ್ಲಿ ಸುಮಾರು 20,000ಕ್ಕೂ ಹೆಚ್ಚಿಗೆ ಯೋಗಪಟುಗಳನ್ನು ಸೇರಿಸ್ಕೊಂಡು ನಮ್ಮ ಎಲ್ಲ ತಂಡ ಹೆಸರೇಳಕ್ಕೋದ್ರೆ 1,000 ಜನ ಎಲ್ಲ ಜಿಲ್ಲಾಡಳಿತದಿಂದ ಹಿಡಿದು ಪೊಲೀಸ್ ಇಲಾಖೆಯಿಂದ ಹಿಡಿದು ಆರೋಗ್ಯ ಇಲಾಖೆಯಿಂದ ಹಿಡಿದು ಶಿಕ್ಷಣ ಇಲಾಖೆಯಿಂದ ಹಿಡಿದು ಜಿಲ್ಲಾ ಪಂಚಾಯತಿಯಿಂದ ಹಿಡಿದು ನಮ್ಮ NCC, NSS, ಸ್ಕೌಟು ಮತ್ತು ನಮ್ಮ ಎಲ್ಲ ನಮ್ಮ ಯುವಕರು, ಮಾಜಿ ಸೈನಿಕರು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಸಹಕಾರ ಕೊಟ್ಟಿದ್ದಕ್ಕೆ ಈ ಶತಶೃಂಗ ಪರ್ವತದಲ್ಲಿ ಇವತ್ತು ನಾವು ಯಶಸ್ವಿಯಾಗಿ ನಿಮ್ಮೆಲ್ಲರ ಸಹಕಾರದಿಂದ 8ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಯಶಸ್ವಿ ಮಾಡಿದ್ದೀರಿ.
ಇದಕ್ಕೆ ಬಂದಂಥ ಮಕ್ಕಳಲ್ಲಿ ನಾನು ಅವ್ರ ಜೊತೆಯಲ್ಲಿ ನಡ್ಕೊಂಬರ್ಬೇಕಾದ್ರೆ ಇಲ್ಲಿ ಸಿಂಗಲ್ ರೋಡ್ ಇರುತ್ತಂಥದ್ದು, ಅವರಲ್ಲಿರ್ತಕ್ಕಂಥ ಹುಮ್ಮಸ್ಸು, ಅವ್ರು ಬರ್ತಾ ಇದ್ದಂಥ ಇದು, ಇದನ್ನೆಲ್ಲ ನೋಡಿದಾಗ ನಮ್ಮ ಕೋಲಾರ ಮಣ್ಣಲ್ಲಿ ಬೈ ಬರ್ತು ಸ್ಟ್ರಾಂಗ್ ಆಗಿದ್ದೀವಿ ನಾವು. ಅದಕ್ಕೋಸ್ಕರ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾರೇ ಏನೇ ಕೈಗೆತ್ಕೊಂಡ್ರು ಎಲ್ಲರ ಸಹಕಾರ, ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಬಂದಿದ್ದು ಇದನ್ನೆಲ್ಲ ನೀವೆಲ್ಲ ನೋಡಿದ್ದೀರಿ. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಯೋಗ ಬಲ್ಲವನಿಗೆ ರೋಗವಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಜನತೆ ನಮಗೇನು ಆಶೀರ್ವಾದ ಮಾಡಿ ನನ್ನನ್ನು ಸಂಸದನಾಗಿ ಇಲ್ಲಿ ಆಯ್ಕೆ ಮಾಡಿದ್ದಾರೆ. ಇರೋವರೆಗೂ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕನ್ನೋದು ಆ ಸದುದ್ದೇಶದಿಂದನೇ ನಾವು ಯೋಗ ದಿನಾಚರಣೆಯನ್ನು ಇವತ್ತೇನು ನಾವು ಆಚರಿಸಿದ್ವಿ, ಅದು ಯಶಸ್ವಿಯಾಗಿದೆ. ಅದರಂತೆ ಮುಂದಿನ ವರ್ಷ 9ನೇ ಅಂತಾರಾಷ್ಟ್ರೀಯ ದಿನಾಚರಣೆಯನ್ನು, ಯೋಗ ದಿನಾಚರಣೆಯನ್ನು ನಾವು ಕೋಲಾರ ಜಿಲ್ಲೆಯಲ್ಲೇ 1,00,000 ಹೆಚ್ಚಿಗೆ ಯೋಗ ಪಟುಗಳನ್ನು ಸೇರಿಸೋದ್ರ ಮುಖಾಂತರ ಒಂದು ದಾಖಲೆ ನಿರ್ಮಿಸಬೇಕು ಅಂತ ಹೇಳ್ಬಿಟ್ಟು ಹೇಳಿ, ಈಗ ನಿಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಿದ್ದಕ್ಕೆ ನನಗಿನ್ನ ಹುಮ್ಮಸ್ಸು ದುಪ್ಪಟ್ಟಾಗಿದೆ. ಈ ಮಣ್ಣಲ್ಲಿ ಹುಟ್ಟಿದಂಥವರು ಚಲಗಾರರು, ಈ ಭೂಮಿನ ಯಾವುದೇ ಕಾರಣಕ್ಕೂ ಪರರ ಪಾಲಾಗಬಾರ್ದು, ಇದು ಸರ್ಕಾರಿ ಜಾಗ. ನೀವು ನೋಡಿದ್ದೀರಾ ಅಲ್ಲಿ ಮಂಟಪ ಇರ್ತಕ್ಕಂಥವದು, ಇನ್ನೂ ಹಲವಾರು ಅವಶೇಷಗಳಿಲ್ಲಿದೆ. ನಮ್ಮ ಕೋಟೆ ಇದೆ, ಕಲ್ಯಾಣಿ ಇದೆ, ನಮ್ಮ ಗುಹೆ ಇದೆ, ಸುಮಾರು 9-10 ಗುಹೆಗಳಿದ್ದಾವೆ ಇಲ್ಲಿ ಅಂತರ್ಗಂಗೆ. ಇದೆಲ್ಲ ಇರೋದ್ರಿಂದ ಇಲ್ಲಿ ಯಾರು ಒಬ್ಬರದ ಆಸ್ತಿ ಅಲ್ಲ. ಇದು ಹಿಂದೆ ಡಿ ಕೆ ರವಿಯವರು ಈ ಜಾಗದಲ್ಲಿ ಒಂದು ಸ್ಟೇಡಿಯಂ ಮಾಡಬೇಕು ಅಂತೇಳಿ ಬಂದಿದ್ದರು, ಹಿಂದೆ ಬೇರೆಯವರ ಹೆಸರಲ್ಲಿ ನಕಲಿ ದಾಖಲಾತಿಗಳು ಸೃಷ್ಟಿಯಾಗಿದೆ ಅಂತೇಳಿ ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಕ್ಯಾನ್ಸಲ್ಲೂ ಮಾಡಿದರು. ಅದಕ್ಕೋಸ್ಕರ ಈಗಲೂ ನಾವು ಡಿ ಸಿ ಅವ್ರ ಹತ್ರ ನಾವು ಮನವಿ ಮಾಡ್ಕೊಂಡಿದ್ದೀರಿ, ಯಾವುದೇ ಒಂದು ರಾಜಕಾರಣಿ ಆಗಲಿ, ಒಬ್ಬ ಭೂಗಳರಾಗಲಿ ಅವ್ರ ಪಾಲಾಗಬಾರ್ದು. ಇದು ಸರ್ಕಾರದ ವಶದಲ್ಲಿದ್ದು ನಮ್ಮ ಸಾರ್ವಜನಿಕ ಉಪಯೋಗಕ್ಕೋಸ್ಕರ ಇತಿಹಾಸ ನಿರ್ಮಿಸಿದಂಥ ಒಳ್ಳೆ ನಾವು ಇಲ್ಲಿ ನಮ್ಮ ಆರ್ಮಿಯವ್ರನ್ನೆಲ್ಲ ಕರ್ಕೊಂಬಂದು ಈ ಜಾಗನ್ನೆಲ್ಲ ನಾವು ನೋಡಿಸ್ಕೊಂಡು ಹೋಗಿದ್ರಿ. ಈ ಜಾಗದಲ್ಲಿ ಒಂದು ಟ್ರೈನಿಂಗ್ ಸೆಂಟ್ರು ಇವೆಲ್ಲ ಇದ್ದರೆ ಅದು ತುಂಬ ಅನುಕೂಲ ಆಗುತ್ತೆ ಅಂತ. ರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ಇದು ತೇರಳ್ಳಿಯಲ್ಲಿ ನಮ್ಮ ಬೆಟ್ಟೆ ಮೇಲೆ ನಾವು ಇದು ಪ್ರೋಗ್ರಾಮ್ ನಡೆಸಿದ್ದೀವಿ. ಇದರಲ್ಲಿ ಸುಮಾರು 15,000 ಮಕ್ಕಳು ಯೋಗ ಮಾಡಿದರು, ಮತ್ತು ಇನ್ನೊಂದು 5,000-8,000 ಮಕ್ಕಳು ಕೂಡ ಈಗ ಪ್ರೆಸೆನ್ಸ್ ಇದ್ದರು. ಈಗ ಟೋಟಲ್ ಲೆಕ್ಕಾಚಾರ ಅಂತ ಅದು ಈಗ ನಮ್ಮ ಟೀಚರ್ ಅವರು ಹೇಳ್ತಾರೆ, ಅದೇನಿದೆ ಮಾತಾಡ್ತಾರೆ. ಅದರ ಜೊತೆಗೆ ಈಗ ಇಲ್ಲಿ ಯಶಸ್ವಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಮೊದಲೇ ಬಾರಿ ಈ ಥರದ್ದು ಯಶಸ್ವಿಯಾಗಿ ಯೋಗ ದಿನಾಚರಣೆ ನಡೆದಿದ್ದು, ಮತ್ತು ಈ ಕೇಂದ್ರ ಸರ್ಕಾರದ ಸುತ್ತೋಲೆ ಪ್ರಕಾರ ಒಂದು ಐತಿಹಾಸಿಕ ಜಾಗವನ್ನು ಮತ್ತು ಒಂದು ಸಾಂಸ್ಕೃತಿಕ ಜಾಗ ಅಲ್ಲಿ ನಮ್ಮ ಯೋಗ ದಿನಾಚರಣೆ ಮಾಡಬೇಕನ್ನ ಅದಕ್ಕೆ ಈ ಬೆಟ್ಟವನ್ನು ನಾವು ಆಯ್ಕೆ ಮಾಡಿದ್ದೀವಿ. ಇದರಲ್ಲಿ ಎಲ್ಲ ಇಲಾಖೆಯಿಂದ ಸಹಾಯ ಸಿಕ್ತು ನಮಗೆ, ಜೊತೆಗೇ ಬೇರೆ ಬೇರೆ ಸಂಘಗಳು, ಸಂಸ್ಥೆಗಳು, ಮತ್ತು ಈ ಥರದ್ದು ಎಲ್ಲ ಯೋಗ ಮಾಡುವಾಗ ಮತ್ತು ಯೋಗ ಸಹಾಯ ಮಾಡುವಾಗ ಎಲ್ಲ ಸಂಘಗಳು ಸಹಾಯ ಕೊಟ್ಟರು. ಇದು ಪೂರ್ತಿ ಇವೆಂಟು ಪೂರ್ತಿ ಸ್ವಯಂ ಪ್ರೇರಿತಿತ್ತು, ಅದು ವಾಲಂಟ್ರಿಯಾಗಿ ಎಲ್ಲ ಭಾಗವಹಿಸಬೇಕಾಗಂತೆ ಅವರೇ ಬಂದಿದ್ದಾರೆ, ಸ್ವಯಂ ಪ್ರೇರಿತ ಆಗಿ ಬಂದಿದ್ದಾರೆ. ನಮ್ಮ ಎಲ್ಲ ಶಿಕ್ಷಕರು, ಬಿ ಇಒಸ್, ಮತ್ತು ಖಾಸಗಿ ಶಾಲೆಯದು ಸಂಘಟನೆಗಳು ಕೂಡ ಭಾಳ ಇಲ್ಲಿ ಅವರು ಕೊಟ್ಟಿದ್ದಾರೆ, ಸಹಾಯ ಕೊಟ್ಟಿದ್ದಾರೆ. ಜೊತೆಗೇ ಬೇರೆ ಎಲ್ಲ ಪ್ರೈವೇಟ್ ಕಂಪ್ನೀಸ್ಗಳು ಮತ್ತು ಪ್ರೈವೇಟ್ ಸಂಘಗಳು, ಸಂಸ್ಥೆಗಳು ಕೂಡ